प्रसन्नवदनम येरंबा प्रथम दिनिन्न श्रुति प्रार्थनारंबा ललित कलगाधार स्तंभ प्रणय प्रणव प्रणताम शतसहस्र प्रणमा मुनि वंदिता जननी विनुता मनुमुनि वंदिता जननी विनुता बेनक बेनक महाये दलंता बेनक बेनक महाये दलंता लंबोदरा जगदंबे कुवरा ಕುಂಜುರದಂಕುಶದಳು ಭವ ಬುಂಜಿಸು ಗಣನಾಥ ಪ್ರಣಮಾಂ ಗಣನಾಥ ಪ್ರಣಮಾಂ ಗಣನಾಥ ಪ್ರಣಮಾಂ ಗಣನಾಥ ಮಹಿಳಾ ಕಲಾ ಸಂಘಕ್ಕೆ ಶ್ರೀ ಶ್ರೀ ಅರುಣೋದಯ ಮಹಿಳಾ ಕಲಾ ಸಂಘಕ್ಕೆ ಶ್ರೀ ಶ್ರೀ ಅರುಣೋದಯ ಮಹಿಳಾ ಕಲಾ ಸಂಘಕ್ಕೆ ಶ್ರೀಕೃಷ್ಣ ಪಾದ ಧೂಳಿಗೂ ಶಾರದಾ ಮಾತೆಗೆ ಜೈ ಬೋಲೋ ಭಾರತ್ ಮಾತಾ ಕಿ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯಾವ ಕಾಲದಲ್ಲಿ ಅಧರ್ಮವು ವೃದ್ಧಿಯಾಗಿ ಧರ್ಮವು ನಾಶವಾಗುವುದು ಆಯಾ ಕಾಲದಲ್ಲಿ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಧರ್ಮ ಸ್ಥಾಪನೆಗಾಗಿ ಪ್ರತಿಯುಗದಲ್ಲೂ ಅವತರಿಸುತ್ತೇನೆ ಭಗವದ್ಗೀತೆ ಮತವಲ್ಲ ಜ್ಞಾನ ಉತ್ತಮ ಜೀವನದ ರಾಜಮಾರ್ಗ ಉನ್ನತ ವಿದ್ಯೆಯ ವಿಕಾಸ ಸಾಧನೆ ಭಗವದ್ಗೀತೆ ಮಾನವರಿಗೆ ಕಲ್ಪವೃಕ್ಷ ಸಾಧಕರಿಗೆ ಆಶಾಜ್ಯೋತಿ ಭಗವದ್ಗೀತೆಯನ್ನು ಕಲಿತುಕೊಳ್ಳಿ ಹಣೆಯ ಬರಹವನ್ನು ಬದಲಿಸಿಕೊಳ್ಳಿ ಮನೆ ಮನೆಯಲ್ಲಿ ಗೀತಾಜ್ಯೋತಿ ಬೆಳಗಲಿ ಉತ್ತಮ ಜೀವನದ ನಿರ್ಮಾಣಕ್ಕಾಗಿ ಪಣತೊಟ್ಟು ನಿಲ್ಲಿ ಸರ್ವರು ಸುಖದಿಂದ ಬಾಳಿ ಸರ್ವೇ ಜನೋ ಸುಖಿನೋ ಭವಂತು ಸರ್ವೇ ಜನೋ ಸುಖಿನೋ ಭವಂತು ಸರ್ವೇ ಜನೋ ಸುಖಿನೋ ಭವಂತು ಈಗ ನನ್ನ ಪಯಣ ಶಕುನಿಯ ಕಡೆಗೆ
ಹರಿಯದಲೆ ಮನದೊಳಗೆ ಹರಿಯದಲೆ ಮನದೊಳಗೆ ದುರುಳಕ್ಕವೂರವರು ನಿನ್ನ ಜನಕನ ಸಹಿತ ನಿನ್ನ ಶತ ಸಹೋದರರನ್ನೊಳಗೊಂಡು ನಿನ್ನನು ತಂದು ಕಾರಾಗೃಹದಲ್ಲಿರಿಸಿ ದಿನಕ್ಕೊಂದು ಹಿಡಿ ಅನ್ನ ಒಂದು ಒಳಲೆ ನೀರು ಇದೆಲ್ಲವನ್ನು ನಿನಗಿತ್ತು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮಡಿದರು ನಿನ್ನ ಶತ ಸಹೋದರರು ಮಡಿದವರ ಮಡಿದವರ ಆಸೆಯನ್ನು ನೆರವೇರಿಸದೆ ಮೂಕನಾಗಿ ನಿಂತೆಯೇಕೋ ಮೂಕನಾಗಿ ನಿಂತೆಯೇಕೋ ಶಕುನಿ ಮೂಕನಾಗಿ ನಿಂತೆಯೇಕೋ ಶಾಂತಿ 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 ವಾಸುದೇವ ಮನಸ್ಸಿನ ಮನೋವಿಕಾರವೆಂಬ ಜ್ವಾಲಾಗ್ನಿಯು ಧಗ ಧಗನೆ ಹೃದಯವನ್ನು ದಹಿಸುತ್ತಿದೆ ಎಂದಿಗೆ ಕುರುಕುಲವು ನಿರ್ನಾಮವಾಗುವುದೋ ಬಂದೇ ಈ ಶಕುನಿಯ ಮನಸ್ಸಿಗೆ ಶಾಂತಿ ಶಾಂತಿ ಶಕುನಿ ಶಕುನಿ ಈ ಮೂರು ಪದದ ಅರ್ಥ ನಿಮಗೇನಾದರೂ ತಿಳಿದಿದೆಯೇ ಶ ಎಂದರೆ ಶತ ಸಹೋದರರನ್ನೊಳಗೊಂಡು ಕು ಎಂದರೆ ಕುರುಕುಲ ನೀ ಎಂದರೆ ನಿರ್ನಾಮ ಕುರುಕುಲವನ್ನು ನಿರ್ನಾಮ ಮಾಡುವವನೇ ಈ ಶಕುನಿ ಎಂದರ್ಥ ಮರೆಯಲೇ ಮರೆಯಲೇ ಅಂದಿನ ದುಃಖದ ದಿನಗಳನ್ನು ನನ್ನ ಪಿತರು ಸೇರಿ 99 ಮಂದಿ ಸಹೋದರರನ್ನು ಸೆರೆಮನೆಯೊಳಗಾಕಿ ಹಾಳಿಗೊಂದು ಹಗಳಿನಂತೆ ಅನ್ನವನ್ನು ನೀಡಿದ ನಿನ್ನನ್ನು ಮರೆಯಲೇ ಮರೆಯಲಾದೀತೆ ಮರೆತೆ ಮರೆತೆನು ನನ್ನ ಅನುಜರೆಲ್ಲರೂ ಹಸು ನೀಗಿದ ಮೇಲೆ ಅವರ ಬೆನ್ನೆಲುವಿನಿಂದ ತಯಾರಿಸಿದ ಮಾಯಾ ದಾಳಗಳ ಪರಂತು ಬೇರೆ ದಾಳಗಳಲ್ಲವ ಮರುಳೇ ಬೇರೆ ದಾಳಗಳಲ್ಲ ದಾಳ ದಾಳಗಳು ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವ ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವ ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು ಅನುಜರ ದೇಹದ ಮೂಳೆಗಳು ಮೂಳೆಗಳು ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವ ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವ ನನ್ನ
ತಂದೆ ತಮ್ಮಂದಿರಗೋಳು ಮುಂದೆ ನಿನ್ನ ಕುರುವಂಶವೇ ಹಾಳು ರೋಹಿ ನನ್ನ ತಂದೆ ತಮ್ಮಂದಿರಗೋಳು ಮುಂದೆ ನಿನ್ನ ಕುರುವಂಶವೇ ಹಾಳು ಕಾಳ ಸರ್ಪವನ್ನು ತುಳಿದ ಚರಿಸಿದ ಪೂಳ ಕೌರವನೇ ಕೇಳ ನಾಳೆ ನಡೆಯದಿರ ಘೋರ ಕಾಳಗತಿ ಕೌರವರಣಗಳ ಸಾಲು ಸಾಲು ನಾಳೆ ನಡೆಯಲಿರ ಘೋರ ಕಾಳಗದಿ ಕೌರವರಣಗಳ ಸಾಲು ಸಾಲ ಸಪ್ತ ಕಿರೀಟವ ಧರಿಸಿ ಕೆಪ್ಪದಿ ಮರೆಯುವ ದುರುಳನ ಕೇಳ ಸರ್ಪ ಕಿರೀಟವ ಧರಿಸಿ ಕೆಪ್ಪದಿ ಮರೆಯುವ ದುರುಳನ ಕೇಳ ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ದಾಳಗಳೆಲ್ಲವ ಮರುಳೇ ಇವುಗಳು ದಾಳಗಳಲ್ಲವ ದಾಳಗಳೆಲ್ಲವ ಮರುಳೇ ಇವುಗಳು ದಾಳಗಳಲ್ಲವ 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 ನಿನಗೆ ಜಯದ ಮುನ್ಸೂಚನೆಯನ್ನೇ ತೋರಿಸಿ ನನ್ನ ಸಲಹೆ ಎಂಬ ಅನ್ನದ ರುಚಿಗೆ ನೀನು ನನ್ನ ಸ್ವಾನದಂತೆ ನನ್ನನ್ನೇ ಹಿಂಬಾಲಿಸಬೇಕು ಮುಂದೆ ನಡೆಯಲಿರುವ ಮಹಾಭಾರತದ ಕುರುಕ್ಷೇತ್ರದ ಯುದ್ಧದಲ್ಲಿ ಛಲದಂಕ ಮಲ್ಲನೆಂದು ಹೇಳಿಕೊಳ್ಳುತ್ತಿರುವ ನಿನ್ನ ದೇಹವು ರಣಭೂಮಿಯಲ್ಲಿ ಮಿಲ ಮಿಲನೆ ಒದ್ದಾಡಿ ಮಣಿಯುವುದನ್ನು ಎಂದಿಗೆ ಈ ಗಾಂಧಾರ ವಂಶಜನ ನೋಡುವನೋ ಅಂದೇ ಶಾಂತಿ ದುರ್ಯೋಧನ ಅಷ್ಟೇ ಅಲ್ಲ ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನ ಮುಂದೆ ನಿನ್ನಾಟ ಏನೂ ಸಾಗದು ಶಕುನಿಯ ತಂತ್ರ ದಾಳದ ಮಹಿಮೆ ಶ್ರೀಕೃಷ್ಣ ಪರಮಾತ್ಮನ ಮನದಿಚ್ಛೆ ಮಹಾಭಾರತದಲ್ಲಿ ನಡೆಯಲೇಬೇಕು ನಮೋ ನಮಃ ವಾಸುದೇವ ನಮೋ ನಮಃ ವಾಸುದೇವ ನಮೋ ನಮಃ ಶಕುನಿ ಮಾವ ಏಕಾಂತದಲ್ಲಿ ಕುಳಿತು ಏನನ್ನು ಯೋಚಿಸುತ್ತಿದ್ದೆ ಅಲ್ಲದೆ ನನ್ನ ಅನಿರೀಕ್ಷಿತ ಆಗಮನದಿಂದ ನಿನಗೆ ಬೇಸರವೆನಿಸಿಲ್ಲವಷ್ಟೇ ಜಗತ್ಪಾಲಕನು ಜಗದ್ವಂದ್ಯನು ಜಗದ ಜೀವಿಗಳಲ್ಲಿ ನೆಲೆಸಿರುವ ನಿನ್ನ ಆಗಮನದಿಂದ ನನಗೇನೂ ಬೇಸರವಿಲ್ಲ ಆದರೆ ನೀನು ನನಗೆ ನಮಸ್ಕರಿಸಿದ್ದರಿಂದ ಜಗದ ಜನರು ನಗುವುದಿಲ್ಲವೇ ಮಾಧವ ನಗುವವರನ್ನು ತಡೆಯಲಾದೀತೆ ನಗಲಿ ನಗಲಿ ಬಿಡುಮಾವ ಪರಮಾತ್ಮ ನಿನ್ನ ನಗೆ ಜಗಕ್ಕೇ ಮಾನ್ಯ ಆದರೆ ನನ್ನ ನಗೆ ಕುಹುಕೆಗಳ ಕರ್ಮ ನಗೆ ಎಂದೇ ಭಾವಿಸುವರು ಭಾವಿಸಲಿ ಬಿಡುಮಾವ ಭಾವಿಸುವ ವಿಷಯವಂತಿರಲಿ ಮಹಾಭಾರತದ ಸೂತ್ರಧಾರನು ನೀನು ಪಾತ್ರಧಾರಿಗಳು ನಾವು ನಿನ್ನ ಕೈಯಲ್ಲಿ ಕರ ಹಿಡಿದು ನೀನಾಡಿಸಿದಂತೆ ನಿನ್ನ ನಿರ್ದೇಶನದಂತೆ ಪಾತ್ರ ಮಾಡುವವರು ನಾವು ಮಹಾಭಾರತದ ಕಾವ್ಯನಾಯಕ ನೀನು ನಿನ್ನಿಚ್ಛೆಯಂತೆ ನಡೆಯುವುದಷ್ಟೇ ನಮ್ಮ ಕಾರ್ಯ ಶಕುನಿ ಧರ್ಮದ ಉಳಿವಿಗಾಗಿ ನನ್ನ ಪ್ರಯತ್ನ ಸೇಡಿನ ಪ್ರತಿಕಾರಕ್ಕಾಗಿ ನಿನ್ನ ಪ್ರಯತ್ನ ಅಂದ ಮೇಲೆ ನಮ್ಮಿಬ್ಬರ ಗುರಿಯು ಒಂದೇ ಅಲ್ಲವೇ ಮಾಧವ ಮಾವ ಧರ್ಮ ಸಂಸ್ಥಾಪನೆಯ ಕಾರ್ಯದಲ್ಲಿ ನಿರತರಾಗಿರುವವರು ನನಗೆ ನನ್ನವರು ಧರೆಗೆ ಅವತರಿಸಿ ಬಂದ ನಾನು ನನ್ನ ಕಾರ್ಯ ಸಾಧಿಸಿಯಾಗಲೇಬೇಕು ಅದಾಗುವ ತನಕ
ಶತಕೋಟಿ ದೈವ ಎದುರಾದರೂ ನಾನು ಬಿಡುವವನಲ್ಲ. ನಿನ್ನಿಚ್ಛೆಯಂತೆ ಆಗಲಿ ಮಾಧವ, ನಾನಿನ್ನು ಬರುವೆನು. ಹೋಗಿ ಬಾ ಮಾವ, ಇನ್ನು ಮುಂದೆ ಪ್ರೇಕ್ಷಕರ ಮುಂದೆ ನಿನ್ನ ಪಾತ್ರವು ಜಗವೇ ಮೆಚ್ಚುವಂತೆ ಅಭಿನಯಿಸು. ಪ್ರಣಾಮಗಳು ಮಾಧವ. ಧನ್ಯ ಶಕುನಿ, ಧನ್ಯ. ಮಹಾಭಾರತದ ಇತಿಹಾಸದಲ್ಲಿ ಎಲ್ಲರಿಗಿಂತಲೂ ನಿನ್ನ ಪಾತ್ರವೇ ಬಹುಶ್ರೇಷ್ಠ. ಧರ್ಮ ಸಂಸ್ಥಾಪನೆಯ ಕಾರ್ಯ ಕೈಗೊಂಡಿರುವ ನನ್ನ ಸಾಧನೆಗೆ ನೀನೇ ಬಹುಮುಖ್ಯ. ಹೋಗಿ ಬಾ ಸೌಭಲ ರಾಜ, ಹೋಗಿ ಬಾ. ಸೋದರಿ ಗಾಂಧಾರಿಯ ದೋಷ ಪರಿಹಾರ ಗೈ ಕೌರವ ಕುಲಕ್ಕೆ ವರದಾನ ಬಿಟ್ಟು ಕಲ್ಯಾಣವಗೈದನು ಎನ್ನ ಜನ್ಮದಾತನಂದು ಕುಲವಧುವ ನೀಡಿ ಗುರುಕುಲವ ಬೆಳೆಸಿದ ಪಾಪಕ್ಕಾಗಿ ಸೆಳೆ ತಂದು ಸೆರೆಮನೆಯಲ್ಲಿರಿಸಿ ನೀಡಿದ ಓರ್ವನಿಗೊಂದು ಅಗಳನ್ನ ಒಳಲೆ ನೀರು ಹಸಿದು ಬಳಲಿ ಬಾಯಾರಿ ಮಡಿದರಂದು ನಿನ್ನ ಜತ ಸಗೋದರರು ಉಳಿದ ನನ್ನಿಂದ ಪಡೆದ ವರವ ನನ್ನ ಪಗಾಂಧಾರರ ಗುರುಕುಲದ ನಾಶ ನಿನ್ನಿಂದ ಗುರುಕುಲದ ನಾಶ ನಿನ್ನಿಂದ ಗುರುಕುಲದ ನಾಶ ನಿನ್ನಿಂದ ನಿಲ್ಲಿಸಿ ನಿಮ್ಮ ಹಸಿವಿನ ಅಕಾಲ ಮರಣದ ಆಕ್ರಂದನವನ್ನು. ಸಹಸ್ರ ಸ್ಥೂಲ ಕಾಯರಾದ ಪ್ರಜ್ಞಾವಂತರಾದ ನನ್ನ ಸಹಜಾತರನ್ನು, ನನ್ನ ಜನ್ಮದಾತನನ್ನು ಬಸಿರಿಳಿದು ಬಾಯಾರಿ ಬರಿದಾದ ಕ್ರೂರ ವ್ಯಾಘ್ರನ ಆಸಿದ ಹೊಟ್ಟೆಗೆ ತಳ್ಳಿ ಹಿಂಸಿಸಿ ಹಿಂಸಿಸಿ ಬೆಂಡಾದ ಬೊಂಬೆಗಳಂತೆ ಮಾಡಿ ನರಳಿ ನರಳಿ ಸತ್ತರು ನನ್ನ ಸಹೋದರರು. ನರಳಿ ನರಳಿ ಸತ್ತರು ನನ್ನ ಸಹೋದರರು. ಎಂದೂ ಕಾಣದ ಕತ್ತಲಲ್ಲಿ ಕಸುವಿರುವ ಕಳ್ಳರಂತೆ ಕರೆತಂದು ಕಾರಾಗೃಹದಲ್ಲಿರಿಸಿ ಕಪಿಮುಷ್ಟಿ ಅನ್ನವಿರಿಸಿ ಕರಗಿ ಕಲ್ಲಾಗಿ ಕಾದ ಕಬ್ಬಿಣದ ಸಲಾಕೆಯಾಗಿ ಅಂದು ಕುರುಕುಲವನ್ನೇ ನಾಶಪಡಿಸುವುದಾಗಿ ನನ್ನಪ್ಪನಿಗಿತ್ತ ವಚನವನ್ನು ಮರೆಯಲಾದೀತೇ? ಮರೆಯಲಾಗದು, ಮರೆಯುವುದಿಲ್ಲ. ನಾನು ಮಾಡಿದ ಪ್ರತಿಜ್ಞೆಯು ನೆರವೇರಿಸುವ ಕಾಲ ಸಮೀಪಿಸಿದೆ. ಕುರುಕುಲದ ಸರ್ವನಾಶಕ್ಕೆ ಸಮಯ ಬಂದೊದಗಿದೆ. ಹಾರದು ಹಾರದು ಈ ಶಕುನಿಯ ರೋಷ, ಹಾರದು ಶಕುನಿಯ ರೋಷ ಬೇರೂರದು ಕೌರವ ವಂಶ. ಹಾರದು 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 ಶಕುನಿಯ ರೋಷ ಬೇರೂರದು ಕೌರವ ವಂಶ.
ಮಣ್ಣಲ್ಲಿ ರಕ್ತವ ಅರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವನ. ಮಣ್ಣಲ್ಲಿ ರಕ್ತವ ಅರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವನ. ಹೆಬ್ಬಿಸಿ ಕುರು ಪಾಂಡವರ ಮೇಲೆಬ್ಬಿಸಿ ಕುರು ಪಾಂಡವರ ನಾ ಹಟ್ಟುವೆ ಯಮನಿಗೆ ಕೌರವರ ದುರ್ಯೋಧನ ಹಾರದು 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 ಶಕುನಿಯ ರೋಷ ಬೇರೂರದು ಕೌರವ ಕಲಹ ಪತಾಕೆ ಅದರೊಳು ತೋರಿಸಿ ದ್ವೇಷ ಸಲಾಕೆ ಆರಿಸಿ ಕಲಹ ಪತಾಕೆ ಅದರೊಳು ತೋರಿಸಿ ದ್ವೇಷ ಸಲಾಕೆ ಕೂಡಿಸಿ ಕುರು ಪಾಂಡವರ ಜೊತೆಗೂಡಿಸಿ ಕುರು ಪಾಂಡವರ ನಾ ಹಟ್ಟುವೆ ಯಮನಿಗೆ ಕೌರವರ ಸುಯೋಧನ ಹಾರದು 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 ಶಕುನಿಯ ರೋಷ ಬೇರೂರದು ಕೌರವ ಬೇರೂರದು ಕೌರವ ಬೇರೂರದು ಕೌರವ ಹಂಸ ಧೃತರಾಷ್ಟ್ರ ತನಯರಾಗಿ ದುರ್ಮದಾಂತನಾಗಿ ಧೂರ್ತನಾಗಿ ಧನವಂತನಾಗಿ ಸರಿದಾರಿ ಕಾಣದ ಅಂಧನಾಗಿ ದುರಹಂಕಾರದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನನ್ನು ಹುಬ್ಬಿಸಿ ಹುರಿದುಂಬಿಸಿ ಸಮರ ಸಹಾಯಕ್ಕಾಗಿ ಯುಗ ಪುರುಷನಾದ ಶ್ರೀಕೃಷ್ಣ ಪರಮಾತ್ಮನಲ್ಲಿಗೆ ಕಳುಹಿಸಿ ಕ್ರೋಧದ ಕವಲೊಡೆದು ಕುಂತಿ ಕುಮಾರರ ಕ್ರೋಧಾಗ್ನಿಯ ಜ್ವಾಲೆಯಲ್ಲಿ ಬೆವರಿಳಿದು ಭೆಂಡಾಗಿ ಭಸ್ಮವಾಗುವುದನ್ನು ಎಂದಿಗೆ ಈ ನನ್ನ ವಕ್ರ ದೃಷ್ಟಿಯ ಕ್ರೂರ ಕಣ್ಣುಗಳಿಂದ ನೋಡುವೆನೋ ಅಂದೇ ಅಂದೇ ನನ್ನ ಅನುಜರಾತ್ಮಕ್ಕೆ ಶಾಂತಿ ಅಂದೇ ನನ್ನ ಜನ್ಮದಾತನಾತ್ಮಕ್ಕೆ ಶಾಂತಿ ನನಗೆ ನಿದ್ರೆ ಇಲ್ಲ ವಿಶ್ರಾಂತಿ ಇಲ್ಲ ನಿರ್ಮೂಲನ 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 ಯಾರ ನಿರ್ಮೂಲನ ಯಾರಿಂದ ಯಾವಾಗ ಹೇಗೆ ಮಾವ ಕೌಂತೆಯರ ನಿರ್ಮೂಲನ ನಿಮ್ಮಿಂದ ಸಮರ ಭೂಮಿಯಲ್ಲಿ ಅದು ನಿನ್ನ ಸ್ವಾಭಿಮಾನದ ದವಾಗ್ನಿಯಲ್ಲಿ ಅದಕ್ಕಿನ್ನು ಕಾಲ ಕೂಡಿ ಬರಲಿಲ್ಲವಲ್ಲ ಮಾವ ಆ ಸುಸಂದರ್ಭಕ್ಕಾಗಿಯೇ ನಾನು ಕಾಯುತ್ತಿರುವುದು ನೀನು ಸಮ್ಮತಿಸುವುದಾದರೆ ಆ ಸಮಯವು ಸನ್ನಿಹಿತವಾಗಿರುವುದು ಅತಿ ಶೀಘ್ರದಲ್ಲಿ ಅದು ಹೇಗೆ ಸಾಧ್ಯ ಮಾವ ಸಮರ ಸನ್ನದ್ಧನಾಗಿರುವ ನೀನು ಸರಿರಾಜರ ಸಹಾಯವನ್ನು ಪಡೆಯುವೆ ತಾನೇ ಸರಿರಾಜರ ಸಹಾಯವಿಲ್ಲದೆ ಸಮರ ಹೇಗೆ ಸಾಧ್ಯ ಮಾವ ಹಾಗಾದರೆ ಮೊದಲೋಗಿ ಪ್ರಾರ್ಥಿಸಿ ಪಡೆದು ಬಾ ಯಾದವರ ಸಹಾಯವನ್ನು ಚಂದ್ರಕುಲದವನಾದ ನಾನು ಆ ಯಾದವರ ಸಹಾಯವನ್ನು ಬೇಡುವುದೇ ಅದು ಆ ಮಾಧವನನ್ನು ಅದಾಗದ ಮಾತು ಮಾವ ಕ್ಷತ್ರಿಯನಿಗೆ ರಾಜ್ಯವಾಳುವ ಅಂಬಲವಿರುವಾಗ ಬೆಂಬಲಕ್ಕೆ ಯಾದವರಾದರೇನು ಮಾಧವನಾದರೇನು ಶತ್ರು ಪಕ್ಷ ಧಿಕ್ಕರಿಸಬೇಕಾದರೆ ಎದುರಾಳಿಗಳ ಬಲಾಬಲವನ್ನು ಹರಿತು ಸೈನ್ಯ ಬಲಪಡಿಸಿಕೊಂಡಾಗ ಮಾತ್ರ ವಿಜಯಲಕ್ಷ್ಮಿ ಒಲಿಯುವುದು ಸಮರ ಸನ್ನಿತ ಸಮಯದ ಆ ಸಮರ ಸನ್ನಿತ ಸಮಯದ ಸರಿರಾಜರ ಸಹಾಯವನ್ನು ಅಪೇಕ್ಷಿಸುವುದು ಉಚಿತವೋ
ಶೀಘ್ರದಿಂದ ಪೋಗಿನಿ ಶೀಘ್ರದಿಂದ ಪೋಗಿನಿ ಹೊಡೆದು ಬ ಯಾದವರ ಸಹಾಯವ ಸುಯೋಧನ ಕೌರವೇಶ್ವರ ಕಾರ್ತಸ್ವರ ಸಿಂಹಾಸನವನ್ನು ಪಡೆದ ಕಡು ಸಾಹಸಿಯು ಭರತ ಕಂಡ ಕಾರ್ತಸ್ವರ ಸಿಂಹಾಸನವನ್ನು ಪಡೆದ ಕಡು ಸಾಹಸಿಯು ಎಕ್ಕಚ್ಚಿ ಓರ್ವ ಪಶುಪಾಲಕನ ಬಳಿ ಸಮರ ಸಹಾಯವನ್ನ ಅಪೇಕ್ಷಿಸುವುದು ತರವೇ ಮಾವಾ ಸೌಬಲ ಆ ನಾ ಛಲಗಾರ ಅಭಿಮಾನ ಧನನಾಗಿ ಅಖಂಡ ಭರತ ಕಂಡ ಕುರು ಚಕ್ರವರ್ತಿ ಸಾರ್ವಭೌಮನಾಗಿ ದಿಗ್ಭ್ರಂತ ಯಶೋರಾಜನಾಗಿ ಛತ್ರವ ಭಯಂಕರನಾದ ನಾನು ಆ ತುಚ್ಛ ನೀಚ ನಿರ್ಲಜ್ಜ ಅಂಜುಬುರು ಕರಣ ಹೇಳಿ ಯಶೋದ ನಂದನ ನಲ್ಲಿಗೆ ಹೇಗೆ ಹೋಗಲಿ ಮಾವ ಹೇಗೆ ಕರ ಚಾಚಲಿ ದಾರಿದ್ರ್ಯವ ನೀಗಿಸಿ ದೀನರನ್ನು ಕಾಯುವ ಈ ಧನವಂತ ದುರ್ಯೋಧನನು ಆ ಪಶುಪಾಲಕನ ಮನಬಾಗಿಲಲ್ಲಿ ನಿಂತು ಯಾಚಿಸಲೇ ಇಲ್ಲ ಮಾವ ಇಲ್ಲ ನನ್ನಿಂದಾಗದ ಕಾರ್ಯ ನಿನ್ನಿಂದಾಗದ ಅಸಾಧ್ಯವಾದ ಕಾರ್ಯವು ಅದಾವುದಿರುವುದೋ ಬಾಮೈದುನ ಅಳುಕದೆ ಕೇಳು ನಡೆಸಿಕೊಡುವನು ಆತನಿಂದಿಲ್ಲವಾದರೂ ನಿನ್ನನ್ನು ಗದಾಯುದ್ಧ ನೈಪುಣ್ಯನನ್ನಾಗಿ ಮಾಡಿರುವ ನಿನ್ನ ಪ್ರಿಯ ಗುರುಗಳಾದ ಬಲರಾಮ ದೇವನಿಲ್ಲವೇ ಆತನನ್ನೇ ಪ್ರಾರ್ಥಿಸು. ಏನೆಂದು ಶಿಷ್ಯ ಕೇಳಿದರೆ ಗುರು ಇಲ್ಲ ಎನ್ನುವನೇ. ಪ್ರಯತ್ನಿಸು, ಫಲ ಫಲ ಪರಮಾತ್ಮನದು. ಇಲ್ಲವಾದರೆ ಇಲ್ಲವಾದರೆ ದಾರಿ ಹೋಕರಂತೆ ಕಾಯುತ್ತಿರುವ ಆ ಪಾಂಡುತನೆಯರು ಆ ಮಾಯಾಂಗ ಮಾಧವನ ಸಹಾಯವನ್ನು ಪಡೆದರೆಂದರೆ ಪಡೆದರೆಂದರೆ ನಿನ್ನ ಇಷ್ಟು ವರ್ಷಗಳ ಕನಸು ನನಸಾದಿತೇ ಸುಯೋಧನ. ಅತಿ ಗುಪ್ತವಾಗಿ ಹೋಗಿ ಯಾದವರನ್ನು ಚಂದ್ರಕುಲದೊಂದಿಗೆ ಬೆಂಬಲಿಸಿ ಎಂದು ಕೇಳಿ ಬಾ. ಆಗಲಿ ಮಾವ. ಸಮರ ಸನ್ನಿಹಿತವಾದಾಗ ಸಮಲೋಚಿಸಲು ಸಮಯವಿಲ್ಲ. ನನ್ನ ಮಾನಪಮಾನಗಳು ನಿನ್ನ ಕೈಯಲ್ಲಿವೆ. ಅದು ಅಲ್ಲದೆ ಮಮತೆಯ ಮಾತೆಯ ಸೋದರ ಸೋದರನ ಮಾವನ ಮಾತು ಮೀರುವುದು ನನಗೆ ಮರ್ಯಾದೆಯೂ ಅಲ್ಲ. ನಿನ್ನಿಚ್ಛೆಯಂತೆ ಹೋಗಿ ಬರುವೆ ಮಾವ. ಈಗ ಸಂತೋಷವೇ? ಓ ಆನಂದ. ಸೋದರಿಯ ಮಗ ಭಾವಮೈದುನೆಂದರೆ ಹೀಗಿರಬೇಕು. ಮೆಚ್ಚಿದೆ ಮೆಚ್ಚಿದೆ ದುರ್ಯೋಧನ. ಕೇಳಿ ಹೇಳುವೆ ಅನ್ನೋದಿಂದ
ಸಹನೆಯಿ ಕೇಳಿ ಸಹಸಾನೋದಿಂದ ಸಹನೆಯಿ ಕೇಳಿ ಸಹಜಾತರೆ ಕೇಳಿ ಮಹಿಪಾಲರ ಮನದ ಯೋಚನೆಯೋ ಮಹಿಪಾಲರ ಮನದ ಯೋಚನೆಯೋ ದಹಿಸುತ್ತಲಿವುದು ಸಹಿಸೆ ನಾನೀಗ ದಹಿಸುತ್ತಲಿವುದು ಸಹಿಸೆ ನಾನೀಗ ಸಹಜತರೆ ಕೇಳಿ ಸಹೋದರರಾದ ಭೀಮಾರ್ಜುನರೇ ಆ ಕೌರವನ ಕಪಟ ಜೂಜಿನಲ್ಲಿ ಸೋತು ಸಕಲ ರಾಜ್ಯಾದಿ ಸಂಪತ್ತನ್ನು ಅವನಿಗೊಪ್ಪಿಸಿ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಶ್ರೀಕೃಷ್ಣ ಪರಮಾತ್ಮನ ಕೃಪೆಯಿಂದಲೂ ಸಹೋದರರಾದ ನಿಮ್ಮಗಳ ಬೆಂಬಲದಿಂದಲೂ ಕಳೆದಿದ್ದಾಯಿತು. ಇನ್ನು ನಮಗೆ ಬರಬೇಕಾದ ಅರ್ಧ ರಾಜ್ಯಾದಿ ಸಂಪತ್ತನ್ನು ಕೊಡಬೇಕೆಂದು ನಮ್ಮ ಕುಲ ಪುರೋಹಿತರಾದ ದೌಮ್ಯರನ್ನು ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಕಳುಹಿಸಿದ್ದೇನೋ. ಆದರೆ ಆತನು ಮಾಡಿದ ವಾಗ್ದಾನವನ್ನು ಮರೆತು ಸಮರದಿಂದಲೇ ರಾಜ್ಯವನ್ನು ಪಡೆಯಬೇಕೆಂದು ವಾರ್ತೆ ಕಳುಹಿಸಿರುವೆನೋ. ಇದರಿಂದಾಗಿ ನನಗೆ ಮುಂದೆ ಯಾವ ನಿರ್ಧಾರವನ್ನು ಕೈಗೊಳ್ಳಬೇಕೆಂಬುದೇ ದಿಕ್ಕೇ ತೋರದಂತಾಗಿದೆ. ಅಗ್ರಜ ಕುತಂತ್ರಿಗಳ ಕಪಟಕ್ಕೆ ಬಲಿಯಾಗಿ ಆದಿಯಿಂದಲೂ ನಾವು ಅನೇಕ ಪರಂಪರೆಗಳನ್ನು ಅನುಭವಿಸಿಕೊಂಡು ಬಂದೀವಿ. ಪದೇ ಪದೇ ಅವುಗಳ ಸ್ಮರಣೆ ಮರೆತು ಮುಂದಿನ ನಮ್ಮ ಅಭ್ಯುದಯ ಕಾಣಬೇಕು, ಮಾಡಿದ ಪಂಥಗಳು ಈಡೇರಬೇಕು ಅನ್ನುವಷ್ಟರಲ್ಲಿ ನಿಮ್ಮ ಹಿತೋಕ್ತಿಗಳ ಪೆಟ್ಟು ನಮ್ಮ ದೃಢ ಸಂಕಲ್ಪವನ್ನು ವಿಕಲ್ಪವನ್ನು ಮಾಡಲಾಗಿದೆ. ಹೋಗಲಿ, ನಿಮ್ಮ ಮಾತುಗಳನ್ನು ಆ ದುರ್ಯೋಧನನು ಗ್ರಹಿಸಿದನೆ, ಇಲ್ಲ ನಿಮ್ಮ ಶಾಂತಭಾವ ಸಂದೇಶಗಳನ್ನು ಅವನು ಗೌರವಿಸಿದನೆ. ಧಿಕ್ಕರಿಸಿ ಮೆರೆಯುತ್ತಿರುವ ಆ ಗೌರವರನ್ನು ತಾರದಿ ದರ್ಪವ ಭೂಮಿಗೆ ತುಳಿಯುವೆನು, ದುರಂತಾರದಿ ದರ್ಪವ ಭೂಮಿಗೆ ತುಳಿಯುವೆನ, ದುರಾಗ್ರದೊಳೆಂಬವ ಶೌರ್ಯವನ್ನು ಅರಿಯದೆ ದುರಾಗ್ರದೊಳೆಂಬವ ಶೌರ್ಯವನ್ನು ಧಿಕ್ಕರಿಸದೆ ಸತ್ಕಳಗಿಸದೆ ಬಿಡುವೆನು. ಅಗ್ರಜ ಧರೆಯೊಳು ಕುಂತಿ ಕುಮಾರರ ಧರ್ಮವ ಅರಿಯದೆ ಜರಿದವರಾದರೂ ಸರಿ, ಧರೆಯೊಳು ಕುಂತಿ ಕುಮಾರರ ಧರ್ಮವ ಅರಿಯದೆ ಜರಿದವರಾರ ಸಿಗಿದವರ ಹೃದಯದ ಬಿಸಿರತ್ತ ಹೊರೆ ತಗದು ಸಿಗಿದವರ ಹೃದಯದ ಬಿಸಿರತ್ತ ಹೊರೆ ತಗದು ಹರಿನಾಯಿ ಕತ್ತುಗಳಿಗೆ ಆನಂದ ಪಡಿಸುವೆ. ನರಿನಾಯಿ ಹತ್ತುಗಳಿಗೆ ಆನಂದ ಪಡಿಸುವ ದೋರ್ದಂಡ ಪಾಂಡು ಕುಮಾರ ನಿಂದೆ ದೋರ್ದಂಡ ಪಾಂಡು ಕುಮಾರ ನಿಂದಿಸಿ ಕರೆಸದೆ ಸಕ್ಕಳಿಗೆ ಸದ ಬಿಡುವೆನ, ಸಕ್ಕಳಿಗೆ ಸದ ಬಿಡುವೆನ, ದುರಂಕಾರಗಳ ದರ್ಪದಿ ಭೂಮಿಗೆ ತುಳಿಯುವೆನ, ದುರಂಕಾರದಿ ದರ್ಪಗಳ ಭೂಮಿ ತುಳಿಯುವೆನ, ದುರಾಗ್ರದೊಳೆಂಬವ ಶೌರ್ಯವನ್ನು ಅರಿಯದೆ ದುರಾಗ್ರದೊಳೆಂಬವ ಶೌರ್ಯ ಧಿಕ್ಕರಿಸುವರ ಧಿಕ್ಕರಿಸುವ ಸಕ್ಕಳಿಗಿಸದ ಬಿಡುವೆನು. ಇಲ್ಲ ಇಲ್ಲ, ದಿಟ್ಟದೆಯ ಪಟ್ಟುಗಾರ ನಾನೇ ಎಂದು ಪಪ್ಪಿ ಇಂತಹ ಕೆಟ್ಟ ವಾರ್ತೆಯನ್ನು ಕಳಿಸಿರುವನಲ್ಲ, ಅವರ ದರ್ಪ ಎಷ್ಟರ ಮಟ್ಟಿಗಿದೆ ಎಂಬುದನ್ನು ಅರ್ಥ ಮಾಡಿಕೊಂಡು ಮುಂದಿನ ನಿರ್ಧಾರಕ್ಕೆ ಬಾ ಅಗ್ರಜ. ಸರಿಯಾಗಿದೆ ನಿನ್ನ ವೀರೋಚಿತವಾದ ನುಡಿ ಅಗ್ರಜ. ಬಾಲ್ಯಾವಸ್ಥೆಯಲ್ಲಿ ನಮ್ಮ ಏಳಿಗೆಯನ್ನು ಕಂಡು ಕಪಟ ಧೂತದಲ್ಲಿ ನಮ್ಮ ಸಿರಿಯನ್ನೆಲ್ಲವ ಕಬಳಿಸಿ ಘೋರ ಸಂಕಷ್ಟವನ್ನು ಸೃಷ್ಟಿಸಿದ ಆ ನೀಚರ ನಂಜಿರ ನಾಲಿಗೆಯನ್ನು ಸಿಯದೆ ಹೊರತು ಬೇರೆ ಮಾರ್ಗವೇ ಇಲ್ಲ ಅಗ್ರಜ. ಸುಳುವೆ ಗುರುಕುಲವನ್ನೆಲ್ಲವ ಮಕ್ಕಳನ್ನೆಲ್ಲವಾ
ಶಿರವ ಕಡಿವೆ ಕರ್ಣನ ಶಿರವ ಪೊಡೆಸಿದು ಕೋಪಾಗ್ನಿಗಾಹುತಿ ಕೊಡುವೆ ನಮ್ಮ ಪಂಥಗಳ ಪರಮಾವಧಿ ಕೊನೆಗಾಣುವುದಿಲ್ಲ ಅಗ್ರಜ ಕೊನೆಗಾಣುವುದಿಲ್ಲ ಸಹೋದರರೇ ಹಾಗೆಂದು 13 ವರ್ಷಗಳು ನಿಷ್ಠೆಯಿಂದ ಆಚರಿಸಿಕೊಂಡು ಬಂದಿರುವ ನಮ್ಮ ತಪಸ್ಸಿನ ಫಲವು ಪರಿಪಕ್ವವಾಗಿ ನಮ್ಮ ಕೈ ಸೇರಲು ಯತ್ನಿಸುತ್ತಿರುವಾಗ ಆತುರಪಟ್ಟು ಬೇವಿನ ರಸವನ್ನು ಅಪೇಕ್ಷಿಸಬಾರದು ನನ್ನ ಪ್ರೀತಿಯ ಸಹೋದರರೇ ಅಗ್ರಜ ಧರ್ಮನಂದ ಅಗಾಧವಾಯಿತು ಅಗಾಧವಾಯಿತು ಏನಾಯ್ತು ಸಹೋದರ ನಕುಲ ಆ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನನ್ನು ತನ್ನ ಕಡೆ ನೆರವು ಮಾಡಿಕೊಳ್ಳಲು ಗುಪ್ತವಾಗಿ ದ್ವಾರಕೆ ಹೊರಟಿದನಂತೆ ಅಗ್ರಜ ಆಹಾ ಎಂತ ಆಘಾತವಾಯಿತು ಇದು ನಿಜ ಸಂಗತಿ ಸಹೋದರ ಸಹದೇವ ಹೌದು ಅಣ್ಣ ದುರ್ಯೋಧನನು ಗುಪ್ತವಾಗಿ ದ್ವಾರಕೆಗೆ ಹೊರಟಿರುವನೆಂದು ಗೂಢಾಚಾರರು ಸಮಾಚಾರ ತಂದಿರುವರು ಎಲ್ಲಾ ಕುರುಕುಲ ಕುಟಾರ ಈಗಲಾದರೂ ಆತವಾಯಿತೆ ಆ ಆದಮನದ ಮೋಸದ ಕೃತ್ಯ ಎಂತಹದು ಎಂದು ಹೇಳು ಹೇಳು ಈಗ ಯಾವ ನಿರ್ಧಾರ ಕೈಗೊಳ್ಳುವೆ ಸಹೋದರ ಭೀಮಸೇನ ದುರ್ಯೋಧನ ದುರಾಶ ಪೀಡಿತನಾಗಿರುವನೆಂದು ನಾವೇಕೆ ವ್ಯರ್ಥ ಕಳವಳ ಪಡಬೇಕು ಅಗ್ರಜ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನಿಗೆ ದೊರಕುವುದೆಂದ ಮೇಲೆ ನಾವು ಕಳವಳ ಪಡಲೇಬೇಕು ಅವನ ಮುನ್ನಡೆದಿರುವ ಹಾದಿಯನ್ನು ತಪ್ಪಿಸಲೇಬೇಕು ಸಹೋದರರೇ ಸ್ವಾರ್ಥಪರರು ಅಹಿತವನ್ನು ಬಯಸಿದರೇನು ಪಾರಮಾರ್ಥಕ್ಕೆ ಕೊರತೆಗೆ ಪರರಹಿತವನ್ನು ನೋಡಿ ಸಹಿಸದೆ ಮುನ್ನಡೆಯುವನು ಎಂದಿಗೂ ಪಡೆಯಲಾರ ಮುಕ್ತಿಯ ಸೋಪಾನ ಇದಕ್ಕೆ ನಿರಾರ್ಥಕವಾದ ವ್ಯರ್ಥ ಕಳವಳಬೇಕೆ ಆದ್ದರಿಂದ ಅರ್ಜುನ ನೀನೂ ಸಹ ದ್ವಾರಕೆಗೆ ತೆರಳಿ ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಿಯನ್ನು ಸೇರಿ ಮುಂದಿನ ಕಾರ್ಯಕ್ಕೆ ನೆರವಾಗುವಂತೆ ಪ್ರಾರ್ಥಿಸಿ ಆ ದೇವ ದೇವನ ಸಹಾಯವನ್ನು ಪಡೆದು ಹಿಂದಿರುಗಿ ಬಾ ಅರ್ಜುನ ಅಣ್ಣ ತಮ್ಮ ಆಜ್ಞೆಯಂತೆ ನಾನೀ ಕೂಡಲೇ ದ್ವಾರಕೆಗೆ ತೆರಳಿ ವಾಸುದೇವನ ಸಹಾಯವನ್ನು ಪಡೆದು ಬರುವೆನು ನಿನಗೆ ಮಂಗಳವಾಗಲಿ ಮಾಧವ ದರ್ಶನವಾನಿ ತೋರೆಯ ದೇವಾ ದರ್ಶನವಾನಿ ತೋರೆಯ ದರ್ಶನವಾನಿ ತೋರೆಯ ದೇವಾ ದರ್ಶನವಾನಿ ತೋರೆಯ ಪಾಂಡವರ ಇವರ ಪ್ರಾಣವು ನೀನೋ ಪಾಂಡವರ ಇವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗ ಭಯವ ಪರಮ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿಹೆನಯ್ಯ ಜೀವವು ನೀನೆಂದು ನಂಬಿಹೆನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರೆಯ ದೇವಾ ದರ್ಶನವಾನಿ ತೋರೆಯ ಆ ಶಕುನಿಯಿಂದ ಪ್ರೇರಿತನಾದ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯ ಪಡೆಯಲು ಗುಪ್ತವಾಗಿ ದ್ವಾರಕೆಗೆ ತೆರಳಿರುವೆನೆಂದು ಗೂಢಾಚಾರ್ಯರು ಸಮಾಚಾರವನ್ನು ತಂದಿರುವರು ನಮ್ಮ ಭಯದಾತನಾದ ಶ್ರೀಹರಿಯ ಸಹಾಯ ಆ ದುರ್ಯೋಧನನಿಗೆ ದೊರಕುವುದೆಂದ ಮೇಲೆ ನಾವು ಕಳವಳ ಪಡಲೇಬೇಕು ಅವನು ಮುನ್ನಡೆದಿರುವ ಹಾದಿಯನ್ನು ತಪ್ಪಿಸಲೇಬೇಕು ಅರಣ್ಯ ವಾಸವ ಆಜ್ಞಾನುಸಾರದೆ
ಅರಣ್ಯವಾಸ ಅವರ ನಾನು ಸಾರದೆ ಆನಂದದಿ ನಾವು ಕಳೆದೆವು ದೇವಾ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೇನೆ ಪಾಮರರಾದ ಪಾಂಡವರಿಗೇನೆ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಪರಮಾತ್ಮ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನ ಮಾಡಿ ತೋರೆಯ ದೇವಾ ದರ್ಶನ ಮಾಡಿ ತೋರೆಯ ಕೃಷ್ಣ ಭಾರತ ನಗರಕ್ಕೆ ಕುರು ಪಾಂಡವರನ್ನು ಸಿದ್ಧತೆ ಗುಂಡಿಯ ಯುದ್ಧದ ಸುದ್ದಿಯ ಸಿದ್ಧರೆ ಕುರು ಪಾಂಡವರನ್ನು ಸಿದ್ಧತೆ ಗುಂಡಿಯ ಯುದ್ಧದ ಸುದ್ದಿಯ ಸಿಗ್ಗದಳರು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯ ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ ಅರಮ ಭೀಮನ ಬದುಕಲು ನಾ ವಿಧ ವಿಧ ಪ್ರಯೋಗ ಬೆಸಗೇನು ಅರಮ ಭೀಮನ ಬದುಕಲು ನಾ ವಿಧ ವಿಧ ಪ್ರಯೋಗ ಬೆಸಗೇನು ಕದಿಮನವನು ಎಡಗೆಡದೆ ಕದೀಮನವನು ಎದೆಗೆಡದೆ ಮದ ಕರಿಯನ್ವಯ ಕಬ್ಬಿಯನು ಮಾಧವನ ಬೆಂಬಲದಿವ ಮದಾಂಡ ಪಾಂಡವರಾಲ್ಪಟವ ಮಾಧವನ ಬೆಂಬಲದಿವ ಮದಾಂಡ ಪಾಂಡವರಾಲ್ಪಟವ ಕದನದಲ್ಲಿ ಮದುವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮದುವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಿ ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ ಅಭಿಮಾನವೆಂಬ ಛಲವಿಡಿದು ಸ್ವಾಭಿಮಾನವೆಂಬ ಖೇಡ್ಗಿ ಚೆನ್ನ ಹೃದಯದಲ್ಲಿ ತುಂಬಿಕೊಂಡು ಆ ಕೌಂತೆಯರ ನಾಶಕ್ಕಾಗಿ ಪಣ ತೊಟ್ಟ ಕೆಚ್ಚೆದೆಯ ಕಟ್ಟಾಳು ದಿಟ್ಟತನ ಧೀಮಂತ ನಿರ್ಧಾರವನ್ನು ಕೈಗೊಂಡಿರುವ ಈ ದುರ್ಯೋಧನನು ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ಗುಪ್ತವಾಗಿ ದ್ವಾರಕಾ ನಗರವನ್ನು ತೆರಳಿ ಪಾಂಡವರ ಬಂಧುವೆನಿಸಿರುವ ಆ ಮಾಧವನೊಡಗೂಡಿ ಯಾದವರ ಸೈನ್ಯವನ್ನು ನನ್ನ ಪಕ್ಷಕ್ಕೆ ಬಲಪಡಿಸಿಕೊಂಡರೆ ಆ ಪಾಂಡವರ ಪತನ ಖಂಡಿತ ಯಾದವರಾಜನ ಸೈನ್ಯವು ದೊರೆತ ಸುಲಭದಿ ಮಡಚುವ ಶತ್ರುಗಳು ಯಾದವರಾಜನ ಸೈನ್ಯವು ದೊರೆತ ಸುಲಭದಿ ಮಡಚುವ ಶತ್ರುಗಳು ರಾಮಾನಮನನು ನಮ್ಮ ಸವಾಮಯ್ಯ ಭೀಮನ ಮಧ್ಯಮ ಪಾಂಡವ ಪಾರ್ಥನ ವಂಶ ಚಿತ್ರ ಕಣ್ಣ ತೊಟ್ಟೇನು ಪಣವ ಮಧ್ಯಮ ಪಾಂಡವ ಪಾರ್ಥನ ವಂಶ ಚಿತ್ರ ಕಣ್ಣ ತೊಟ್ಟೇನು ಪಣವ ಗುರು ಸಿಂಹಾಸನದಲ್ಲಿ ಕುಳಿತು ಇರಿತ ವಾರ್ಷದಿ ಕರೆನಾಡಲ್ ಗುರು ಸಿಂಹಾಸನದಲ್ಲಿ ಕುಳಿತು ಇರಿತ ವಾರ್ಷದಿ ಕರೆನಾಡಲ್ ವರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ ವರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ
ತೆರಳುವೆ ದ್ವಾರಕ ನಗರಕ್ಕೆ. Thank you.
ಮನಸೋತು ಬೃಂದಾವನ ರಾಗ ಹಾಡುವೆ ನಾ ರುಕ್ಮಿಣಿ ದೇವಿ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ವೃಂದಾವನ ರಾಗ ಹಾಡುವೆ ನಾ ಸುಮಧುರ ಭಾಷಿಣಿ ಸುಂದರ ರೂಪಿಣಿ ಸುಮಧುರ ಭಾಷಿಣಿ ಸುಂದರ ರೂಪಿಣಿ ಈ ಕ್ಷಣವೇ ನಿನ್ನೆಡೆಗೆ ಬರುವೆ ಈ ಕ್ಷಣವೇ ನಿನ್ನೆಡೆಗೆ ಬರುವೆ ಮೃದು ಮಧುರ ನಿನ್ನ ಗಾನ ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ಮತ್ಸ್ಯದೇಶಕ್ಕೆ ಹೋಗಿದ್ದೀರಲ್ಲ, ಅಲ್ಲಿ ಎಲ್ಲರೂ ಕ್ಷೇಮದಿಂದಿರುವರೆ? ನಿಮ್ಮ ಪ್ರೀತಿಯ ತಂಗಿ ದ್ರೌಪದಿಯು ಕ್ಷೇಮವೇ ಸ್ವಾಮಿ? ರುಕ್ಮಿಣಿ, ಎಲ್ಲರೂ ಕ್ಷೇಮದಿಂದಿರುವರು. ಪಾಂಡವರು 12 ವರ್ಷ ವನವಾಸವನ್ನು ಮುಗಿಸಿ 1 ವರ್ಷ ಅಜ್ಞಾತವಾಸಕ್ಕಾಗಿ ಮತ್ಸ್ಯ ದೇಶಾಧಿಪತಿಯಾದ ವಿರಾಟನರ ಮನೆಯಲ್ಲಿ ಆಶ್ರಯವನ್ನು ಪಡೆದು ದುರುಳ ಕೀಚಕನಿಂದ ದ್ರೌಪದಿಗಾದ ಉಪಟಳದ ಹಿಂಸೆಯನ್ನು ಸಹಿಸಲಾಗದೆ ಭೀಮನು ಕ್ರೂರಿ ಕೀಚುಕನನ್ನು ಸಂಹರಿಸಿದನು. ನಂತರ ವಿರಾಟನ ಪುತ್ರಿಯಾದ ಉತ್ತರೆಯನ್ನು ನಮ್ಮ ಅಭಿಮನ್ಯುವಿಗೆ ಕೊಟ್ಟು ವಿವಾಹ ಮಾಡಿದರು. ನಂತರ ಪಾಂಡವರೀಗ ಉಪಪ್ಲಾವ್ಯಾ ನಗರದಲ್ಲಿರುವರು. ದೇವಿ, ಧರ್ಮಜನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ತಮ್ಮ ಕುಲ ಪುರೋಹಿತರಾದ ಧೌಮ್ಯರೊಡನೆ ಸಂಧಿಗಾಗಿ ಹಸ್ತಿನಾವತಿಗೆ ಕಳುಹಿಸಿದನು. ಆದರೆ ಆ ದುರ್ಯೋಧನ ಮಾಡಿದ ಪ್ರತಿಜ್ಞೆಯನ್ನು ಮರೆತು ಸಮರದಿಂದಲೇ ರಾಜ್ಯ ಪಡೆಯಬೇಕೆಂದು ಸಂದೇಶವನ್ನು ಕಳುಹಿಸಿರುವನು. ಸಮರ ಸನ್ನಿಹಿತವಾದಂತೆ ಗೋಚರಿಸುತ್ತಿದೆ ದೇವಿ. ಏನು ಸ್ವಾಮಿ, ಸಮರ ಸನ್ನಿಹಿತವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿಂದು ಕಳೆದು ಹೋದವು. ಗೋಪಿಕಾಂಗ್ನಿಯರಿಂದ ಕೂಡಿ ದ್ವಾರಕೆಯ ಕೃಷ್ಣ ಶೈಲದಲ್ಲಿ ಪವಡಿಸಿ ಅರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲ. ದೇವಿ, ಲೋಕ ಸೇವೆಗಾಗಿ ನಾನು ಪಣ ತೊಟ್ಟ ದಿನವೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡವು. ಆದರೆ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರಿಯೆ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯೇಕೆ? ಯುದ್ಧದ ಸಮಾಚಾರವನ್ನು ಕೇಳಿದರೆ ವೀರ ಹೃದಯವು ನರ್ತಿಸುವುದು ಸಹಜ. ಎಚ್ಚರ ವಹಿಸಿ ಸ್ವಾಮಿ, ನಿಮ್ಮ ಚಕ್ರದ ರಕ್ತತೃಷಿ ಪುನಃ ಜಾಗೃತವಾಗಲಿ. ಜಗತ್ತಿನ ಅಂಧಕಾರ ಅರಿಸಿ ಯಾವ ಮೂಲೆಯಲ್ಲಿ ಯಾವ ದುಷ್ಕರ್ಮಿಗಳು ಜನ್ಮಿಸಿರುವರೋ ಅವರೋದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ. ಪ್ರಳಯ ಕಾಡ್ಗಿಚ್ಚುನೋಪಾದಿಯಲ್ಲಿ ಸಮರ ಸಂಭವಿಸಿದೆ. ಆದರೆ ರಣರಂಗದಲ್ಲಿ ನಾನು ಆಯುಧಗಳನ್ನು ಹಿಡಿದು ಯಾರ ಪರ ನಿಂತು ಕಾದಾಡುವುದಿಲ್ಲ ದೇವಿ. ಆಹಾ, ಅಂದ ಬಳಿಕ ಈ ಶಯನಾಕಾರದ ಹೊಸ್ತಿರನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣ ದೊರೆತಂತಾಯಿತು. ವಾಸುದೇವ, ನಿಮ್ಮ ರಾಜನೀತಿಯ ಕೌಶಲ್ಯವೇನೆಂದು ನಾನೀಗ ತಿಳಿದೆನು. ಆದರಿದು ಪರಿಹಾಸ್ಯವಲ್ಲ ತಾನೆ? ಪರಿಹಾಸ್ಯವೆಂತಾಗುವುದು ದೇವಿ. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ
ವಿಶ್ವ ಸೃಷ್ಟಿಯನ್ನು ನಲಿಸಿದ ಈ ಲಲಿತ ಕೃಷ್ಣನ ಸುಂದರ ರೂಪವನ್ನು ಜನರು ನೋಡಿಯೇ ಇರುವರು. ಪೂತನ, ಶಕಟಾಸುರ, ಅಘಾಸುರ, ಚಾಣೂರ ಮಲ್ಲರನ್ನು ತುಳಿದು ಕಂಸ ಶಿಶುಪಾಲಾದಿ ದಾನವರನ್ನು ತನ್ನ ಲೀಲಾ ಮಾತ್ರದಿಂದ ಸದೆಬಡೆದ ನನ್ನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದರೆ ಇವೆರಡರಿಂದಲೂ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡಲಿರುವರು. ನಾನು ನಿರಸ್ತ್ರನು ನಿಜ, ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಧರ್ಮದಿಂದ ಧರ್ಮದೆಡೆಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರು ತಿಳಿದಿರುವರು. ಆದರೆ ನಾನು ಆ ಅಜ್ಞಾನವನ್ನು ಅಳಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಗೊಳಿಸಿ ವಿಜಯದ ಭದ್ರ ಪೀಠ ಏರಬಲ್ಲದು ಎಂಬುದನ್ನು ಜಗತ್ತಿಗೆ ತಿಳಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗುವೆನು. ಮುಂದೆ ನಡೆಯಲಿರುವ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ದೇವಿ ನೀನೇ ನೋಡುವೆಯಂತೆ. ಹರಿಸಲ್ ಈ ಲೋಕ ನಿಜನಿಸಿ
ಸ್ವಾಮಿ. ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸನ್ನು ಕಳೆದು ವಾರ್ಧಿಕ್ಯದ ಮೊದಲನೇ ಹಂತದಲ್ಲಿ ಕಾಲಿಟ್ಟೆನಾದರೂ ನನ್ನ ಕನಸು ಕನಸಾಗಿಯೇ ಉಳಿದಿದೆ. ಹಿಂಸಾ ಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದೆನು. ಆದರೂ ನನ್ನ ಉದ್ದೇಶ ಸಫಲವಾಗಲಿಲ್ಲ ದೇವಿ. ಮಾನವನೇ ಮಾನವ ಜಾತಿಯ ಪರಮಶತ್ರುಗಳಾಗಿರುವರು. ಮುಂದೆ ನಡೆಯಲಿರುವ ಕುರುಕ್ಷೇತ್ರದ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸಿದರು. ಓ ಅರ್ಜುನ, ನನ್ನ ಪ್ರಿಯ ಮಿತ್ರ ಮಧ್ಯಮ ಪಾಂಡವ, ಬರಲಿ ಬರಲಿ. ದುರ್ಯೋಧನ, ಹೋದ ದೌಮ್ಯರ ಸಂಧಾನ ನಿರಾಕರಿಸಿ ಸಮರ ಸಹಾಯವನ್ನಪೇಕ್ಷಿಸಿ ನನ್ನಲ್ಲಿಗೆ ಬರುತ್ತಿರುವನು, ಬರಲಿ ಬರಲಿ. ಇದೇನು ಸ್ವಾಮಿ ಈ ನಿಮ್ಮ ಅಕಾಲವಾದ ಆಕಳಿಕೆ? ಇನ್ನೆಲ್ಲವೂ ಅಕಾಲವೇ ರುಕ್ಮಿಣಿ. ದ್ವಾಪರ ಯುಗವು ಅಂತ್ಯವಾಗಿ ಕಲಿಯುಗವು ನಾಂದಿಯಾಡಲಿರುವುದು. ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ನಡೆದೇ ತೀರಬೇಕು. ಶೃಂಗಾರ ವೈಭವ, ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲ ಆಶ್ಚರ್ಯವಾಗಿ ಏನಿ ಭವನದ ವೈಭವ, ನೋಡಲ ಆನಂದವಾಗಿದೆ, ಭವನದ ವೈಭವ ನೋಡಲ ಆಶ್ಚರ್ಯವಾಗಿ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಗಳಿಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇ ತಳತಳಿಸುತ್ತಿವೆ, ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳಸುತ್ತಿವೆ. ದೇವಲೋಕಾದಿ ಲೋಕ ಎರುಗಿದರಗಿಳಿದಂತಿದೆ, ದೇವಲೋಕಾದಿ ಲೋಕವೇ ಎರುಗಿದರಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಏನಿ ಭವನದ ವೈಭವ ನೋಡಲ
ಭವನದ ಕಲಾಕೃತಿ ಎಲ್ಲೆಲ್ಲಿಯೂ ಕಾಣತಂತ ಅತ್ಯದ್ಭುತ ಕಲಾವಿನ್ಯಾಸಗಳು ಮಹೇಂದ್ರನೇ ಬೆಚ್ಚಿ ಬೆರಗಾಗುವಂತ ಚಂದ್ರಶಿಲಾ ಫಲಕಗಳಿಂದ ಕೂಡಿದಂತ ಚಿತ್ರಪಟಗಳು ಆ ಅಯ್ಯಾರೇ ಮಣಿದೀಪಗಳ ಸಾಲು ಸಾಲು ಇಂದ್ರ ವರುಣಾದಿ ಯಮ ಬ್ರಹ್ಮಾದಿ ದೇವತೆಗಳ ಮಂದಿರಗಳನ್ನು ದಿಗ್ಭ್ರಮೆಗೊಳಿಸುವಂತೆ ಕಂಗೊಳಿಸುತ್ತಿರುವುದಲ್ಲ ಈ ಶ್ರೀರಂಗನ ಶಯನಾಗ್ರಹ ಸೊಬಗು ಸೊಬಗು ಏನೀ ಮಣಿಮಯವಾದ ಆಸುಗಂಬಳಿ ಚಿತ್ತ ಚಾಂಚಲ್ಯಗೊಳಿಸಿ ಶೃಂಗಾರ ಭಾವ ಮೂಡಿಸುವ ಚಿತ್ರ ವಿಚಿತ್ರ ವಜ್ರ ವೈಡೂರ್ಯ ಮರಕದ ಮಾಣಿಕ್ಯದ ಗೋಮೋದಿಕಗಳಲ್ಲಿ ನಿಂತು ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು ದೃಷ್ಟಿ ಬೀರಿದೊಡೆಯೆಲ್ಲ ಚಿತ್ತ ಚಾಂಚಲ್ಯಗೊಳಿಸಿ ಶೃಂಗಾರ ಭಾವ ಮೂಡಿಸುವ ಅಪ್ಸರಿಯರ ಭಾವ ಭಂಗಿಗಳ ಮಧುರ ಕಿರಣ ಭಾವಪರ್ವಶನಾದೆ ಛೇ ನನಗೇತರ ಭ್ರಾಂತಿ ಚತುರ್ ಸಮುದ್ರ ಪರಿವೇಷ್ಟಿತವಾದ ಧರಣಿಯ ಸಿರಿ ಸಂಪತ್ತುಗಳಿಗೆ ಭದ್ರಾಡಳಿತ ಪತಿಯಾಗಿ ರಾಜಾದಿರಾಜರಿಂದ ಝೈ ಝೈ ಎಂದು ಝೈಂಕಾರ ಮಾಡಿಸಿಕೊಂಡು ಸಕಲ ರಾಜ ಲಾಂಛನಗಳಿಂದ ಸತ್ಕರಿಸಿಕೊಂಡು ಕ್ಷತ್ರಿಯ ಕುಲಾಲಮನಾಗಿ ಆಪ್ತ ಜನ ಪರಿಪಾಲಕರಾಗಿ ಧೃತರಾಷ್ಟ್ರ ಜ್ಯೇಷ್ಠತನೇನಾಗಿ ಗಾಂಧಾರಿ ದೇವಿಯ ಗರ್ಭ ಸಂಜಾತನಾಗಿ ಚತ ಸಹೋದರಿಗೆ ಅಗ್ರಜನಾಗಿ ಚಂದ್ರ ಕುಲೋದ್ಭವನಾಗಿ ಅಖಂಡ ಭರತ ಕಂಡ ಕುರು ಚಕ್ರವರ್ತಿ ಸಾರ್ವಭೌಮನಾಗಿ ಕುರು ಸಾಮ್ರಾಟನಾಗಿ ಅಸ್ತಿನಾವತಿಯ ರತ್ನ ಸಿಂಹಾಸನವನ್ನೇರಿ ರಾರಾಜಿಸಬೇಕಾಗಿರುವ ಈ ಕುರು ಸಾರ್ವಭೌಮನ ಭವನಕ್ಕಿಂತಲೂ ಈ ನಂದಗೋಪಾಲನ ಭವನವು ಅದ್ಭುತವೇ ರಮಣೀಯವೇ ಶೋಭಾಯಮಾನವೇ ಕೂಡದು ಇರಕ್ಕೂ ಶಿಲಾ ಬಾಲಕಿ ಶಿಲಾ ಬಾಲಕಿಯ ಭಾವ ಭಂಗಿಯ ತೋರಿ ಓರೆ ನೋಟವ ಬೇರೆ ಸೂಕ್ತ ಶರೀರವನ್ನೇ ಬೆಳೆದೆಬ್ಬಿಸುವಂತ ವಾರಾಂಗಣಿಯ ಕಡೆಗಣ್ಣಿನ ಕುಡಿನೋಟದ ವೈಖರ್ಯವೇನು ಸೊಬಗೇನು ಸೌಂದರ್ಯವೇನು ಓಹೋ ಚಂದ್ರನಂತೆ ಕಾಣುವ ನವ ಚಂದ್ರಕಾಂತಿಯ ಬಳ್ಳಿಯಂತೆ ಬಳುಕುವ ನಡುವು ಮಿಂಚಿನಂತೆ ಹೊಳೆಯುವ ನಯನಗಳು ಸಂಪಿಗೆ ಹೂವಿನಂತ ನಾಸಿಕ ಮನ್ಮಥನೇ ಕಂಡು ನಾಚಿಸುವಂತ ಮಂದಹಾಸ ಅಬ್ಬಾ
ಇವರಿರುವರು ನನ್ನನ್ನು ಕಂಡೊಡನೆ ನನ್ನ ತವ ಎಂದು ಕೈ ಬೀಸಿ ಕರೆಯುತ್ತಿರುವರಲ್ಲ ಈ ನವ ತರುಣೆಯರು ಯಾರೇ ಈ ಚೆಲುಬ ಯಾರೇ ಈ ಚೆಲುಬ ಕಲಾಧರೆ ಯಾರೇ ಈ ಚೆಲುಬ ಸಗಿ ಯಾರೇ ಈ ಚೆಲುಬ ಯಾರೆ ಈ ಚೆಲುಬ ಮರನನ್ವಯ್ಯ ಕಂಗೊಳಿಸಿ ಮರನ ಮರನನ್ವಯ್ಯ ಕಂಗೊಳಿಸಿ ಓರೆ ನೋಟ ಬೀರಿಗಿಂದು ನಮ್ಮ ಚಿತ್ತವನ್ನು ಚಾಂಚಲ್ಯಗೊಳಿಸಿ ನೋಟ ಬೀರಿಗಿಂದು ನಮ್ಮ ಚಿತ್ತವನ್ನು ಚಾಂಚಲ್ಯಗೊಳಿಸಿ ಇಂದ್ರನೋ ಚಂದ್ರನೋ ನವಗುಣ ಸಾರನೋ ಇಂದ್ರನೋ ಚಂದ್ರನೋ ನವಗುಣ ಸಾರನೋ ಇಂದ್ರನೋ ಚಂದ್ರನೋ ನವಗುಣ ಸಾರನೋ ಇಂದ್ರನೋ ಚಂದ್ರನೋ ನವಗುಣಧಾರನು ಮಂದಹಾಸದಲ್ಲಿ ನಲಿವ ಸುಂದರಗೆ ಹೂಗಳ ಚಲ್ಲಿ ಸ್ವಾಗತ ಕೋರುವ ಮಂದಹಾಸದಲ್ಲಿ ನಲಿವ ಸುಂದರಗೆ ಹೂಗಳ ಚಲ್ಲಿ ಸ್ವಾಗತ ಕೋರುವ ಸ್ವಾಗತ ಸ್ವಾಗತ ಸುಸ್ವಾಗತ ಸ್ವಾಗತ ಸ್ವಾಗತ ಸುಸ್ವಾಗತ ಯಾರೇ ಈ ಚೆಲುಬ ಸಖಿ ಯಾರೇ ಈ ಚೆಲುಬ ಸಖಿ ಯಾರೇ ಈ ಚೆಲುಬ ಯಾರೇ ಈ ಚೆಲುಬ ಕರದೊಳು ಕಥೆಯಂ ಪಿಡಿದಿಗ ವೀರ ಶರೀರವು ಮಧಿಸಿದ ಹುಲಿಯ ಕರ ಕರದೊಳು ಕಥೆಯಂ ಪಿಡಿದಿಗ ವೀರ ಶರೀರವು ಮಧಿಸಿದ ಹುಲಿಯ ಕರ ಪಂಗೆಯೋ ಬಹು ಗಂಭೀರ ಯಾರೇ ಈ ಚೆಲುವ ಕಲಾ
ಧರೆ ಯಾರೇ ಈ ಚಲುವ ಇಂದ್ರನೋ ಚಂದ್ರನೋ ನವಗುಣ ಸಾಂದ್ರನೋ ಆಗಿಂದ್ರನೋ ಚಂದ್ರನೋ ನವಗುಣ ಸಾಂದ್ರನೋ ಆಗಿಂದ್ರನೋ ಚಂದ್ರನೋ ನವಗುಣ ಸಾಂದ್ರನೋ ಇಂದ್ರನೋ ಚಂದ್ರನೋ ಮಂದಾಸದಲ್ಲಿ ನಲಿವ ಸುಂದರಗೆ ಹೂಗಳ ಚೆಲ್ಲಿ ಸ್ವಾಗತ ಕೋರುವ ಮಂದಾಸದಲ್ಲಿ ನಲಿವ ಸುಂದರಗೆ ಹೂಗಳ ಚೆಲ್ಲಿ ಸ್ವಾಗತ ಕೋರುವ ಯಾರೇ ಈ ಚೆಲುವ ಸಗೆ ಯಾರೇ ಈ ಚೆಲುವ ಸಗೆ ಯಾರೇ ಈ ಚೆಲುವ ಯಾರೇ ಈ ಚೆಲುವ ಈ ಚೆಲುವ ಈ ಚೆಲುವ ಇದೇನು ಕನಸೇ ನನಗೇನಾದರೂ ಭ್ರಮೆಯೇ ಎಲ್ಲವೂ ಕೃಷ್ಣನ ಮಾಯೆ ಇರಬಹುದು ಇರಲಿ ಇರಲಿ ಮಲಗಿರುವನು ಕೃಷ್ಣನು ಎಂತಹ ನಿಶ್ಚಿಂತ ಪುರುಷನಯ್ಯ ಇವ ಅನೇಕ ಒಡತಿಯರೊಳು ನಲಿದು ಗೋವುಗಳನ್ನು ಕಾದು ತನುನೊಂದು ಮಲಗಿರುವ ಹಗಲು ನಿದ್ರೆಯೋ ಅಥವಾ ಕಪಟ ನಿದ್ರೆಯೋ ಚತುರ್ದಶ ಭುವನಗಳಲ್ಲಿ ಅಚಲ ಕೀರ್ತಿಯನ್ನು ಗಳಿಸಿದ ದ್ವಾರಕಾ ನಗರದ ಹರಸ ನಂದಗೋಪಾಲನು ಹಗಲು ವೇಳೆಯಲ್ಲಿ ನಿದ್ರಿಸುತ್ತಿರುವುದಕ್ಕೆ ಏನು ರಹಸ್ಯ ಕಾರಣ ಇರಲೇಬೇಕು ಇರಲಿ ಇರಲಿ ಯಾರಾದರೂ ಏನಾದರೂ ಯಾಚನೆಗೆ ಬಂದಾಗ ನಿರೀಕ್ಷಿಸುವುದು ತಪ್ಪುವುದಿಲ್ಲ ಕೃಷ್ಣನು ತಾನಾಗಿ ಎಚ್ಚರಗೊಳ್ಳುವವರೆಗೂ ನಾನಿಲ್ಲಿಯೇ ಕಾದು ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಯೇ ಹೋಗುವೆನು ಛೇ ಛೇ ಇದು ಪಾದಪಾಶ ಚಲಧೋರ್ದಂಡ ಗದಾದಂಡ ಪ್ರವೀಣನು ಅರಿವೀರ ಭಯಂಕರನು ಅಖಂಡ ಭರತ ಕಂಡ ಕುರು ಚಕ್ರವರ್ತಿಯಾಗಿ ರಾರಾಜಿಸಬೇಕಾಗಿರುವ ನಾನು ಈ ಪಶುಪಾಲಕನ ಪದ ತಡೆಯಲ್ಲಿ ಅಸಂಭವ ಅಪಮಾನ ಕುರುಕುಲಕ್ಕೆ ಅಗೌರವ ನನಗೆ ಯೋಗ್ಯವಾದ ಪೀಠ ಸದಾ ನಿನ್ನ ಅಭಯಂ
ನಿರಂತರಂ ಪೊರೆ ಎದು ಶ್ರೀ ವಾಸುದೇವ ಸದಾ ನಿನ್ನ ಅಭಯಂ ನಿರಂತರಂ ಪೊರೆ ಎದು ಶ್ರೀ ವಾಸುದೇವ ಸದಾ ನಿನ್ನ ಅಭಯಂ ದಿನ ಬಂದು ನಿಗಮಾಗಮ ಸಿಂಧು ಬಂದು ನಿಗಮಾಗಮ ಸಿಂಧು ಅಗಣಿತ ಗುಣ ಘನ ಹರಿಕುಲ ಮಧನ ಅಗಣಿತ ಗುಣ ಘನ ಹರಿಕುಲ ಮಧನ ಜಗದ ವ್ಯಾಪಕ ಶ್ರೀಕೃಷ್ಣ ಪರಮಾತ್ಮನು ತನ್ನ ಆತ್ಮ ಸಂರಕ್ಷಣೆಯನ್ನು ಎಷ್ಟು ಜಾಗೃತನಾಗಿ ಕಲ್ಪಿಸಿಕೊಂಡಿರುವನು. ಅನುಗಾಲವು ಈ ಆದಿಪುರುಷನ ಪಾದ ಸಾನ್ನಿಧ್ಯವನ್ನು ಪಡೆದ ನನ್ನಂತಹ ಭಕ್ತನಲ್ಲವೇ ಶುಕೃತ ಸಾಲಿ. ಓಹೋ, ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನನ್ನನ್ನು ಕಂಡೊಡನೆ ನಿನಗೆ ಅಸೂಯೆಯೇ, ಅಸಮಾಧಾನವೇ, ಅಥವಾ ಆಶ್ಚರ್ಯವೇ? ಅಸೂಯೆ, ಅಸಮಾಧಾನ, ಅಸೂಯೆ, ಅಸಮಾಧಾನ ನನ್ನ ದೃಷ್ಟಿಯಿಂದ ಬಹುದೂರ. ಸುಯೋಧನ, ಪ್ರಾಣಸಖನಾದ ಶ್ರೀಕೃಷ್ಣ ಪರಮಾತ್ಮನ ಸಂದರ್ಶನವನ್ನು ಪಡೆದು ಕೆಲವಾರು ಹಿತನುಡಿಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ನಾನಿಲ್ಲಿಗೆ ಬಂದದ್ದು. ನಿನ್ನ ಬರುವಿಕೆಯಿಂದ ನಾನು ಅಸೂಯೆ ಪಟ್ಟಿಲ್ಲ ಧನಂಜಯ. ಕ್ಷತ್ರಿಯೋಚಿತ ಧರ್ಮಕ್ಕನುಸಾರವಾಗಿ ನಾನು ಸಹ ಕೃಷ್ಣನ ಸಹಾಯವನ್ನು ಅಪೇಕ್ಷಿಸಿ ಇಲ್ಲಿಗೆ ಬಂದಿರುವೆನು. ಇನ್ನು ಯಾದವ ಕೃಷ್ಣನ ಸಹಿತ ಯಾದವ ಸೈನ್ಯ ನನ್ನ ಕರಗತ. ಸುಯೋಧನ, ಅಭಯದಾತನಾದ ಶ್ರೀಹರಿಯ ಬೆಂಬಲ ಸದಾ ಈ ಪಾಂಡವರಿಗೆ ಹೊರತು ಅನ್ಯರಿಗದು ದುಸಾಧ್ಯ. ಜನಾರ್ದನ, ಜಾಗೃತನಾಗು, ಭಕ್ತನ ಪ್ರಾರ್ಥನೆಯನ್ನಾಲಿಸಿ ಪ್ರಸನ್ನನಾಗು. ನಾಮ ನುತಿಸಿ ಬೇಡುವೆನಯ್ಯ, ಹೇ ಚಕ್ರಪಾಣಿ, ಗಾಢಾಂಧವಕಾರವ ಹರಿಸೋ ಮಧುಸೂಧನ. ಜಗಕ್ಕೆ ಸೂತ್ರಧಾರಿ ಕರೆದು ಬೇಡಿದವರಿಗೆ ನೀನೇ ಆಧಾರಿ, ಹರಿಸು ಭವಬಂಧನ ಹೇ ಮುಕುಂದ. ಹೇ ಶೇಷ ಶಯನಾ,
ಭವ ಬಂಧನ ಹರಿಸೋ ಭವ ಬಂಧನ ಅಂಧಕಾರವ ಹರಿಸಿ ಆಧರಿಸೋ ಜನಾರ್ಧನ ಮಂದ ಮತಿಗಳ ಮನವಲಿಸಿ ಪೊರೆಯೋ ಮಧುಸೂಧನ ಆಧರಿಸೋ ಶ್ರೀಕೃಷ್ಣ ನಿನ್ನ ಬೇಡುವೆ ಸ್ವೀಕರಿಸೋ ಎನ್ನಾನತಿ ಆಧರಿಸೋ ಶ್ರೀಕೃಷ್ಣ ನಿನ್ನ ಬೇಡುವೆ ಸ್ವೀಕರಿಸೋ ಎನ್ನಾನತಿ ಆಧರಿಸೋ ಶ್ರೀಕೃಷ್ಣ ಆಧರಿಸೋ ಶ್ರೀಕೃಷ್ಣ